तोरिया माँ जीव
ರಮಣೀಯವಾದ ಕ್ಷಣ ಬಾನುಮತಿ. ಶೃಂಗಾರ ರಸದ ವಿರಹ ರಾಗದ ಸ್ವರಾಗ ಸಂಗೀತವನ್ನು ಕೇಳಿ ನಾನು ಸಂತೃಪ್ತನಾದನು. ಆದರೆ ಎಂದಿನ ಮಂದಹಾಸ ಈ ನಿನ್ನ ಮುಖದಲ್ಲಿ ಕಾಣುತ್ತಿಲ್ಲವಲ್ಲ, ಏಕೆ ಬಾನು? ಏಕೆ ಸ್ವಾಮಿ ಈ ರೀತಿ ಮಾತನಾಡುತ್ತಿರುವಿರಿ? ಸತಿಯು ಸಂತೋಷವಾಗಿರಬೇಕೆಂದರೆ ಪತಿಯು ಸಂತೋಷದಿಂದ ನಾಲ್ಕಾರು ಮಾತುಗಳನ್ನಾಡಿದರಲ್ಲವೇ ಈ ಸತಿಯು ಸಂತೋಷವಾಗಿರುವುದು? ನಾನು ಬಂದಿರುವುದು ಅದಕ್ಕಾಗಿ ಅಲ್ಲವೇ? ಆದರೂ ಈ ರೀತಿಯ ಬೇಸರದ ಮಾತುಗಳು ಅನವಶ್ಯಕವಲ್ಲವೇ ಪ್ರೇಯಸಿ? ಅದೇನಿಲ್ಲ ಸ್ವಾಮಿ, ಯಾವಾಗಲೂ ರಾಜಕಾರ್ಯದಲ್ಲಿ ತೊಡಗಿದ್ದೀರಿ, ನನ್ನನ್ನೇ ಮರೆತಂತೆ ಕಾಣುತ್ತಿರುವುದಲ್ಲವಿ? ಭಾನುಮತಿ ಸ್ವಾಮಿ, ಸದಾ ಕಣ್ಣಲ್ಲಿ ಸ್ವಾಮಿ. ಆಕರ್ಷಣೆಗಾಗಿ ಹುಟ್ಟಿದ ಪ್ರೀತಿ ಅರ್ಧಕ್ಕೆ ಮುಗಿದು ಹೋಗುತ್ತದೆ, ಆದರೆ ನಮ್ಮಗಳ ಮನದಾಳದಲ್ಲಿ ಹುಟ್ಟಿದ ಈ ಪ್ರೀತಿ ನಮ್ಮಿಬ್ಬರ ರಕ್ತದ ಕಣಕಣದಲ್ಲಿ ಬೆರೆತು ಹೋಗಿದೆ. ಹೀಗಿರುವಾಗ ಈ ರೀತಿಯ ಮಾತುಗಳು ಅನವಶ್ಯಕವಲ್ಲ ಪ್ರೇಯಸಿ? ಸ್ವಾಮಿ, ನಿಮ್ಮೊಡನೆ ಹೇಗೆ ನಡೆದುಕೊಳ್ಳಬೇಕು, ಹೇಗೆ ಮಾತನಾಡಬೇಕೆಂಬುದು ನನಗೆ ತಿಳಿಯುತ್ತಿಲ್ಲ. ನನಗೆ ತಿಳಿದುದು ಒಂದೇ, ನಿಮ್ಮಲ್ಲಿರುವ ಅತಿಯಾದ ಪ್ರೀತಿ ಒಂದೇ.
ಅಂದರೆ ನಿನ್ನ ಮನದಾಳದ ಅರ್ಥ? ಅಂದರೆ ನನ್ನ ಮನದಾಳದ ಅರ್ಥವೇನೆಂದರೆ, ನಿಮ್ಮ ಭಾವಚಿತ್ರವನ್ನು ನೋಡಿ ನಿಮ್ಮ ಯೋಗಕ್ಷೇಮವನ್ನು ತಿಳಿದುಕೊಳ್ಳುವುದು. ಅದೇಲ್ಲವಿ ನಮ್ಮ ಅಮರವಾದ ಪ್ರೇಮ. ನಿನ್ನ ಹೃದಯದಲ್ಲಿ ಅಡಗಿಸಿಕೊಂಡಿರುವೆಲ್ಲ ಅಂದು ನಿನ್ನ ಸ್ವಯಂವರದ ಸಮಯದಲ್ಲಿ ನಾನು ನಿನ್ನ ಅನುಮತಿ ಇಲ್ಲದೆ ಒತ್ತು ತರುವಾಗ ನೀನು ಆ ವಿಚಾರದಲ್ಲಿ ಒಮ್ಮೆಯೂ ಪ್ರತಿರೋಧಿಸದೆ ಈ ಬಾಹುಗಳಲ್ಲಿ ಬಂದಿಯಾಗಿ ಈ ಕೌರವೇಶ್ವರನ ಮಡದಿಯಾಗಿ ಆ ವಿಚಾರದಲ್ಲಿ ನೀನು ನನ್ನನ್ನು ಒಮ್ಮೆಯೂ ಪ್ರಶ್ನೆ ಮಾಡಲಿಲ್ಲವಲ್ಲ, ಏಕೆ ಬಾನು? ಸ್ವಾಮಿ, ಆ ದಿನ ನಿಮ್ಮ ಬಾಹುಬಂದಿಯಲ್ಲಿ ಬದ್ಧರಾಗಿ ನಾನೇ ನನ್ನ ಮನಸಾರಿ ಒಪ್ಪಿಕೊಂಡಿರಲವೇ ಸ್ವಾಮಿ ನಿಮ್ಮನ್ನು. ಬಾನು, ಅಂದು ನಿನ್ನ ಸ್ವಯಂವರದ ಸಮಯದಲ್ಲಿ ನಿಮ್ಮ ತಂದೆಯವರು ಅಪೇಕ್ಷೆಯ ರಾಜನನ್ನು ಆಯ್ಕೆ ಮಾಡು ಎಂದು ಹೇಳಿದಾಗ ನೀನೇಕೆ ನನ್ನನ್ನು ನೋಡಿ ಅಣಕಿಸಿ ಇಷ್ಟವಿಲ್ಲದಂತೆ ನಟಿಸಿದೆ? ಹಾಗೇನಿಲ್ಲ ಸ್ವಾಮಿ, ನನ್ನ ತಂದೆಯವರು ತಂದು ಕೊಟ್ಟ ಭಾವಚಿತ್ರದಲ್ಲಿ ತಮ್ಮದೇ ಅತ್ಯಮೂಲ್ಯವಾಗಿದೆ ಇದು. ಹಾ ನಿಮ್ಮ ನಗು, ಹಾ ನಿಮ್ಮ ಮುಕುಟ, ಆ ಸರ್ಪದಲ್ಲಿರುವ ಲಾಂಛನವನ್ನು ನೋಡಿ ನಾನೇ ನನ್ನ ಮನಸ್ಸನ್ನೇ ನಿಮಗೆ ದಾರಿಯಾಗಿ ಕೊಟ್ಟಿರುವೆನು ಸ್ವಾಮಿ. ಸ್ವಾಮಿ, ನಿನ್ನ ಮನಸ್ಸಿನ ಮಾತುಗಳನ್ನು ಕೇಳಿ ನಿನ್ನ ಮೇಲಿನ ಪ್ರೇಮ ಸಾಗರವು ಉಕ್ಕಿ ಎರಿದಂತಾಯಿತು. ಆದರೂ ನನ್ನ ಹೃದಯದ ತುಂಬ ನೀನೇ ತುಂಬಿಕೊಂಡಿರುವಾಗ ಈ ರೀತಿ ಮಾತುಗಳು ನಮ್ಮ ಪ್ರೇಮಕ್ಕೆ ಅನವಶ್ಯಕವಾದ ಮಾತುಗಳೇ ಅವಶ್ಯಕತೆ ಇಲ್ಲ ಸ್ವಾಮಿ, ನಾವಿನ್ನು ಪ್ರೇಮದಿಂದ ಕಾಲ ಕಳೆಯೋಣವೇ ಪ್ರಿಯ. ಭಾನುಮತಿ, ನನ್ನ ಜೀವನದ ಕೊನೆಯ ದಿನದವರೆಗೂ ನಿನ್ನನ್ನು ನನ್ನ ಪ್ರೇಮ ದೇವತೆಯಾಗಿ ಆರಾಧಿಸುವೆ ಪ್ರೇಯಸಿ. ನಿಜವೇ ಪ್ರಾಣೇಶ್ವರ. ಬಹು ಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀರಾಗಲು. ಬಾನು, ನನ್ನವಳು
ಯುಗವಾಂದು ಕ್ಷ